ಎವ್ರಿವನ್, ವೆಲ್ಕಮ್ ಟು ಲೆಟರ್ಸ್ ಫ್ರಮ್ ಜರ್ಮನಿ. ಇವಾಗ ನಾವು ಸ್ವಿಟ್ಜರ್ಲ್ಯಾಂಡಲ್ಲಿರೋ ಇಂಟರ್ಲೇಕೆನ್ ಅನ್ನೋ ಟೌನಲ್ಲಿದ್ದೀವಿ. ನಾವು ಇಲ್ಲಿ ಈವ್ನಿಂಗ್ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಆದರೆ ನನ್ನ ಮೊಬೈಲ್ ಮತ್ತು ಕ್ಯಾಮೆರಾ ಡೆಡ್ ಆಗಿದ್ದರಿಂದ ನನಗೇನೂ ರೆಕಾರ್ಡ್ ಮಾಡಲಿಕ್ಕಾಗಿಲ್ಲ. ಇಲ್ಲಿಂದ ನಾವು ಡೈರೆಕ್ಟಾಗಿ ಗ್ರಿಂಡೆಲ್ವಾಲ್ಡ್ಗೆ ಟ್ರೈನಲ್ಲಿ ಹೋದ್ವಿ. ಈ ಸಿಟಿ ಬಂದು ವರ್ಲ್ಡಲ್ಲೇ ಮೋಸ್ಟ್ ಎಕ್ಸ್ಪೆನ್ಸಿವ್ ಸಿಟಿ. ರಿಷಿ ಫಸ್ಟ್ ಚಳಿ ಅಂತ ಮಲಗಿದ್ದ. ಇಲ್ಲಿ ಮೌಂಟೇನ್ ಏರಿಯಾ ಆದರೂ ಕೂಡ ಜರ್ಮನಿಯಿಂದ ಜಾಸ್ತಿನೇ ಬಿಸಿಲಿದೆ. ನಾವಿಲ್ಲಿ ಗ್ರಿಂಡೆಲ್ವಾಲ್ಡ್ಗೆ ಟ್ರೈನ್ ಟಿಕೆಟ್ ತಗೊಳ್ಳೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ 45 ಮಿನಿಟ್ಸ್ ಆಗುತ್ತೆ ಅಷ್ಟೇ ಟ್ರೈನಲ್ಲಿ. ಈ ಟ್ರೈನ್ನ ನೀವು ತುಂಬ ಕನ್ನಡ ಮೂವೀಸಲ್ಲಿ ನೋಡಿರ್ಬೋದು. ಇಲ್ಲಿ ಪ್ರತಿ ಸೀಟಲ್ಲೂ ಈ ಥರ ಮ್ಯಾಪ್ಸ್ ಎಲ್ಲ ಹಾಕಿದ್ದಾರೆ. 1 ಟಿಕೆಟ್ ತಗೊಂಡ್ರೆ ಸಾಕು. ಇಲ್ಲಿಂದ ನಾವು ಲೌಟರ್ಬ್ರೂನ್ಗೂ ಸಹ ಇದರಲ್ಲೇ ಹೋಗ್ಬೋದು. ಈ ಸ್ಟೇಷನಲ್ಲಿ ಟ್ರೈನ್ ಚೇಂಜ್ ಮಾಡಬೇಕು. ಗ್ರಿಂಡೆಲ್ವಾಲ್ಡ್ಗೆ ಸ್ವಾಗತ. ಈ ಪ್ಲೇಸ್ನ ನಾವು ಎಷ್ಟೊಂದು ಮೂವೀಸಲ್ಲಿ ನೋಡಿರ್ತೀವಿ ಅಲ್ವಾ. ಇಂಟರ್ಲೇಕೆನ್ನಿಂದ ಇಲ್ಲಿಗೆ ಬರೋ ಟ್ರೈನ್ ಜರ್ನಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಪುಟ್ಟ ಮನೆಗಳು, ಮನೆ ಮುಂದೆನೇ ಹರಿಯೋ ನೀರಿನ ಝರಿಗಳು. ಕೆಲವರಂತೂ ಈ ನೀರಿನ ಝರಿಗಳ ಮೇಲೇ ಮನೆಗಳು ಕಟ್ಕೊಂಡಿದ್ದಾರೆ. ಪುಟ್ಟ ಪುಟ್ಟ ಬ್ರಿಡ್ಜು, ಎಲ್ಲಿ ನೋಡಿದ್ರು ಹಿಮ. ತುಂಬಾ ಬ್ಯೂಟಿಫುಲ್ ಮೆಮೊರೇಬಲ್ ಜರ್ನಿ ಇದು. ಯಾವುದೋ ಹೆವನ್ ಥರ ಪ್ಲೇಸಿಗೆ ಬಂದು ಇಳಿದಿದ್ದೀವಿ ಅನ್ನೋ ಫೀಲಿಂಗು. ಅಷ್ಟು ಸ್ಪೆಕ್ಟ್ಯಾಕ್ಯುಲರ್ ಆಗಿತ್ತಿಲ್ಲಿ. ನನ್ನ ಮಗನಿಗೂ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ಎಷ್ಟಾದರೆ ಅವನು ಎಷ್ಟೊತ್ತಾದರೂ ರೈಲ್ವೆ ಸ್ಟೇಷನ್ ಬಿಟ್ಟು ಈಚೆ ಬರ್ತಾನೆ ಇರಲಿಲ್ಲ.
ಕೇಬಲ್ ಕಾರ್ ಅಂತ ತುಂಬಾ ಆ್ಯಕ್ಟಿವಿಟೀಸ್ ಇದೆ. ಆದರೆ ಚಿಕ್ಕ ಮಕ್ಕಳಿದ್ದಾಗ ನಾವು ಎಲ್ಲದನ್ನೂ ಕವರ್ ಮಾಡಲಿಕ್ಕೆ ಆಗಲ್ಲ ಅಲ್ವಾ. ಮೋರೋವರ್ ಇದು ನಮ್ಮ ಫ್ರಾಂಕ್ಫರ್ಟಿಗೆ ಸ್ವಲ್ಪ ಹತ್ತಿರನೂ ಇದೆ. ಹಾಗಾಗಿ ನಾವು ನೆಕ್ಸ್ಟ್ ಟೈಮ್ ಸಮ್ಮರಲ್ಲೂ ಒಂದು ಸಲ ಬರ್ಬೋದು ಅಂತ ಅಂದ್ಕೊಂಡು ಏನೂ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗಲಿಲ್ಲ. ಫ್ರಾಂಕ್ಫರ್ಟ್ ಸ್ನೋವಲ್ಲೂ ರಿಷಿ ಆಟ ಆಡಿದ್ದಾನೆ. ಆದರೆ ಇಲ್ಲಿ ಇಷ್ಟೊಂದು ಸ್ನೋ ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಗ್ರಿಂಡೆಲ್ವಾಲ್ಡಿಂದ ಸೇಮ್ ಟ್ರೈನಲ್ಲಿ ರಿಟರ್ನ್ ಬಂದು ಮತ್ತೆ ಮಧ್ಯ ಬೇರೆ ಟ್ರೈನ್ ಚೇಂಜ್ ಮಾಡಿದ್ರೆ ಲೌಟರ್ಬ್ರೂನನ್ಗೆ ಹೋಗ್ಬೋದು. ನಮ್ಮದು ಟ್ರೈನಲ್ಲೇ ಸ್ನ್ಯಾಕ್ಸ್ ಕೂಡ ಆಯಿತು. ಈ ಟ್ರೈನ್ಸ್ ಬಂದು ಎಲ್ಲ ಡಬಲ್ ಡೆಕ್ಕರ್ ಟ್ರೈನ್ಸ್ ಮತ್ತು ಫ್ರೀ ವೈಫೈ ಇರುತ್ತೆ. ಹಾಗೆ ಸ್ಕೀಯಿಂಗ್ ಇಕ್ವಿಪ್ಮೆಂಟ್ಸ್ ಮತ್ತು ಲಗೇಜ್ ಇಡೋದಕ್ಕೆ ಸಪ್ರೇಟ್ ಸ್ಪೇಸ್ ಕೂಡ ಇದೆ. ಇದು ಸೆಕೆಂಡ್ ಟ್ರೈನ್. ಈ ಫುಲ್ ಕಂಪಾರ್ಟ್ಮೆಂಟಲ್ಲಿ ನಾವಷ್ಟೇ ಇದ್ವಿ. ಇಲ್ಲಿ ಈ ಥರ ಟ್ರೈನ್ ಟ್ರ್ಯಾಕ್ ರೂಟ್ನ ಮ್ಯಾಪ್ಸ್ ಹಾಕಿದ್ದಾರೆ. ಈ ರೂಟಲ್ಲಿ ಉದ್ದಕ್ಕೂ ಟ್ರೈನ್ ಟ್ರ್ಯಾಕ್ ಪಕ್ಕನೇ ನೀರಿನ ಜರಿ ಹರಿಯುತ್ತೆ. ಲೌಟರ್ಬ್ರೂನ್ನಲ್ಲಿ ಯಾವ ಕಡೆ ನೋಡಿದ್ರೂ ನೀರು ಹರಿತಾ ಇರುತ್ತೆ. ಬಿಲ್ಡಿಂಗ್ಸ್ ಪಕ್ಕ, ರಸ್ತೆ ಮಧ್ಯ ಎಲ್ಲ ಕಡೆನೂ ತುಂಬಾ ವಾಟರ್ ಫಾಲ್ಸ್ ಇದೆ, ಪುಟ್ಟ ಪುಟ್ಟ ವಾಟರ್ ಫಾಲ್ಸ್ ಇದೆ. ಆದರೆ ಇವಾಗ ವಿಂಟರ್ ಆಗಿರೋದ್ರಿಂದ ಎಲ್ಲ ಅದೇ ಥರ ಸ್ನೋ ಆಗಿಬಿಟ್ಟಿತ್ತು, ವರ್ಟಿಕಲ್ ಆಗಿಯೇ ಫ್ರೀಸ್ ಆಗಿಬಿಟ್ಟಿತ್ತು ವಾಟರ್ ಫಾಲ್ಸ್ ಎಲ್ಲ. ಇಲ್ಲೂ ಕೂಡ ಬೇರೆ ಬೇರೆ ಮೌಂಟೇನ್ ಆ್ಯಕ್ಟಿವಿಟೀಸ್, ಸ್ನೋ ಆ್ಯಕ್ಟಿವಿಟೀಸ್ ಇದೆ. ತುಂಬ ಸ್ನೋಫಾಲ್ ಇದ್ದಿದ್ದರಿಂದ ಎಲ್ಲದನ್ನು ಆ ಸ್ನೋ ಎಲ್ಲ ತೆಗೆದು ಈ ಥರ ಹೋಟೆಲ್ಸ್ ಮುಂದೆ, ರಸ್ತೆ ಮುಂದೆ ಪಕ್ಕ ಎಲ್ಲ ಇಟ್ಟಿದ್ರು. ಜಾಸ್ತಿ ಏನು ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಮಾಡಲಿಲ್ಲ ಅಂತ ಅಂದರೆ ಒಂದೇ ದಿನದಲ್ಲಿ ಗ್ರಿಂಡೆಲ್ವಾಲ್ಡ್ ಮತ್ತು ಲೌಟರ್ಬ್ರೂನಿನ 2 ಪ್ಲೇಸಸ್ನ ಕವರ್ ಮಾಡಬಹುದು. ನಾವು ಇಲ್ಲಿಂದ ರಿಟರ್ನ್ ಆಗಿ ಮತ್ತೆ ಇಂಟರ್ಲೇಕನ್ ಸಿಟಿಗೆ ಹೋದ್ವಿ. ಅಲ್ಲೂ ಕೂಡ ಹಾರ್ಸ್ ರೈಡಿಂಗ್ ಮತ್ತು ಐಸ್ ಸ್ಕೇಟಿಂಗ್ ಥರ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಯಾರಾದರೂ ಜರ್ಮನಿಯಿಂದ ಪ್ಲ್ಯಾನ್ ಮಾಡಿದರೆ ಬರ್ನ್ ಸಿಟಿನೂ ಸೇರಿ ಈ 4 ಪ್ಲೇಸಸ್ನ ಒಟ್ಟಿಗೆ ಕವರ್ ಮಾಡ್ಬೋದು ಒಂದೇ ದಿನದಲ್ಲಿ. ನಾವು ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಐ ಹೋಪ್ ನಿಮಗೂ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಬಾಯ್.